This video presented by Al Sharai PU College for Boys and Girls, MSK Mill Road. Al Sharai PU College for Girl, Mizgori Road. Gulbarga Girls PU College, Basveshwar Colony. Al Sharai BSc Degree College for Girls, Yadulla Colony. And Happy Days Play School, Old Jevargi Road. ಹಾಗೂ ಏನಿದು ಸೇರ್ಪಡೆ ಕಾರ್ಯಕ್ರಮ, ಸೇರ್ಪಡೆ ಆತಂದ್ರೆ ನಮಗೆ ಬಹಳ ಹುಮ್ಮಸ್ ಬರ್ತದ, ಬಹಳ ಖುಷಿ ಆಗ್ತದ, ಗೆದ್ದಕ್ಕಿಂತಲೂ ಹೆಚ್ಚಿಗೆ ಖುಷಿ ಆಗ್ತದ ನಮಗ ಸೇರ್ಪಡೆ ಆಗ್ತಿರ್ತ. ಆದ್ರೆ ಅದೇ ತರ ಕೆಲಸನೂ ಕೂಡ ಅದೇ ತರ ಆಗ್ಬೇಕು. ಇವತ್ತು ಅಲ್ಲಂಬ್ರು ಪಾಟೀಲ್ ಅಭ್ಯರ್ಥಿ ಅಲ್ಲ, ದೇನೂರು ರಾಠೋಡವರು ನಾ ಅಭ್ಯರ್ಥಿ ನೀಬೇಕು, ಶ್ರೀನಿವಾಸ್ ಗುಡಿಮನೆಯೂ ನಾ ಅಭ್ಯರ್ಥಿ ನೀಬೇಕು, ಸಂಗಮೇಶ್ ಪಾಟೀಲ್ನು ನಾ ಅಭ್ಯರ್ಥಿ ನೀಬೇಕು, ಲಕ್ಷ್ಮಣ ಪೂಜಾರಿನೂ ನಾ ಅಭ್ಯರ್ಥಿ ಇರ್ಬೇಕು. ಇಷ್ಟೆಲ್ಲ ಮಾಡಿದಾಗ ಮಾತ್ರ ಸಾಧ್ಯ ಅದ. ನೀವೆಷ್ಟು ನೀವು ಸೇರ್ತೀರಿ ಅಂತ ಎಲ್ಲ ಎಲ್ಲ ಮುಖಂಡರು ಯಾರು ಹೆಸರು ತಗೊಂಡ್ರು, ಎಲ್ಲ ಮುಖಂಡರು ಇವತ್ತು ನಮ್ಮ ಪಕ್ಷಕ್ಕೆ ಬರ್ತೀರಪ್ಪ ಅಂತಂದ್ರೆ ನಾವು ಗೆದ್ದೇವ್ ಅಂತ ಅನ್ಕೊಂಡಿರ್ತೀವಿ. ಆ ಗೆದ್ದೇವ್ ಅನ್ಕೊಂಡಿರ್ತೀವಿ ಅದೇ ತರ ತಾವು ನಡ್ಕೋಬೇಕು. ಪೈಲ ಇದ್ದ ಕಾರ್ಯಕರ್ತರು ಮುಖಂಡರು ಹಾಗೂ ನೀವು ಎಲ್ಲರೂ ಒಬ್ರಿಗೊಬ್ರು ಸಂಕುಲ ಆಗಿ ಮಾಡ್ಬೇಕು. ನನಗೆ ನಾ ಇವ ಮಾತಾಡಿಸಲಿ ಯಾವ್ದಾದ್ರು ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕದ ಹರ ಅಂತಂದ್ರ ಈ ದಕ್ಷಿಣ ಮತಕ್ಷೇತ್ರ ಶಾಸಕ ಅಂತ ಅನ್ಬೋದು. ಯಾಕಂತಂದ್ರ ಬರೀ ಕೇವಲ ಚುನಾವಣೆ ಬಂದಾಗ ನಿಮ್ಮ ಊರೊಳಗೆ ನೀವು ಒಂದು ಸ್ವಲ್ಪ ವಿಚಾರ ಮಾಡಿ ನೋಡ್ರಿ, 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದಾಗ ಆ ಸಮಯದಾಗ ಅಷ್ಟೇ ಅವ್ರು ಬರ್ತಾರೆ. ಬಂದ ಕೇಸಿಂದ್ರೆ ಏನಾದರೂ ಈ ನಾಟಕ ಅದು ಇದು ನಡೆದು ಅಂತಂದ್ರೆ ಏನೇ ಒಂದು ಹೇಳಿ ಕೇಸ ಹೋಗ್ತಾರೆ. ನೀವು ಮಾಮೂಲಿ ಕಾರ್ಯಕ್ರಮಗಳು ಮಾಮೂಲಿ ಡೆವಲಪ್ಮೆಂಟ್ಸ್ಗಳು ಮಾಡ್ತಕ್ಕಂಥದ್ದು ಒಬ್ಬ ಗ್ರಾಮ ಪಂಚಾಯತ್ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ಏನು ಸದಸ್ಯರಿರ್ತಾರೆ ಅವ್ರು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಹೆಚ್ಚಿದ್ದು ಏನಾದರೂ ಅಭಿವೃದ್ಧಿ ನಮ್ಮ ಏರಿಯಾದಾಗ ಆಗಿಲ್ಲ. ದಯಮಾಡಿ ಅಲ್ಲಂಬ್ರವ್ ಪಾಟೀಲ್ ಅವರಿಗೆ ನಮ್ಮ ಈ ಒಂದು ದಕ್ಷಿಣ ಮತಕ್ಷೇತ್ರದ ಹಳ್ಳಿಗಳಲ್ಲಿ ಬಹಳ ಸಮಸ್ಯೆಗಳಿದ್ದಾವೆ. ನಾವು ಪ್ರತ್ಯೇಕವಾಗಿ ಈಗ ಜಾಯ್ನ್ ಆಗ್ತಕ್ಕಂಥ ಎಲ್ಲರೂ ನಾವು ಸೇರ್ಕೊಂಡು ಪ್ರತಿ ಒಂದು ಹಳ್ಳಿಗಳೊಳಗೆ ಇರ್ತಕ್ಕಂಥ ಸಮಸ್ಯೆಗಳು ಆ ಯಾದಿನೇ ತಯಾರು ಮಾಡಿಕೊಡ್ತಿದ್ದೀವಿ. ಮೊದಲ ಆ ಮೂಲಭೂತ ಸೌಲಭ್ಯಗಳು ತಾವು ಸರ್ಕಾರ ಮಾಡ್ತೀರಿ ಅಂತ ನಮ್ಗೆ ಗೊತ್ತದ, ಆದರೂ ಸಹ ಒಂದು ಲಿಸ್ಟ್ ಮಾಡಿಕೊಡ್ತಿದ್ದೀವಿ. ನಿಮಗೆ ಹೆಚ್ಚಿನ ಮತದಿಂದ ಹೆಚ್ಚಿನ ಅಂತರದಿಂದ ನಿಮಗೆ ಗೆಲ್ಲಿಸ್ತಕ್ಕಂಥ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ದೇಶಕ್ಕೆ ಉಳಿಸಬೇಕಂತ ಒಂದು ಎಲೆಕ್ಷನ್ ಅದು, ಈ ಸಂವಿಧಾನಕ್ಕೆ ಉಳಿಸಬೇಕಂತ ಒಂದು ಎಲೆಕ್ಷನ್ ಅದು. ನಾವು ಬಡವರು ಎಲ್ಲ ಹೆಂಗೆ ಬದುಕಬೇಕಂತ ಅದು ಒಂದು ಎಲೆಕ್ಷನ್ ಅದು. ನಾವು ಈ ಸಲ ಕಾಂಗ್ರೆಸ್ಗೆ ತಂದಿಲ್ಲ ಅಂತಂದ್ರೆ ನಾವು ಬಡವರು ಎಲ್ಲ ನಾವು ರೈತರು ಇಲ್ಲಿ ಉಳಕ್ಕೆ ಸಾಧ್ಯವಿರಲ್ಲ ಅಂತ ತಿಳ್ಕೊರಿ. ಇವತ್ತು ಒಂದು ಹಾಲಿಂದ ಗುಜರಾತಿಗೆ ಹೋಗ್ತಾ ಇಲ್ಲ, ಇದು ಒಂದೊಂದು ಕಂಪನಿಗಳು ಸದ್ಯ ಏನು ಕರ್ನಾಟಕದಾಗ ಇದೆ ಅದು ಎಲ್ಲ ಐ ಟಿ ಡಿಪಾರ್ಟ್ಮೆಂಟ್ ಐ ಟಿ ಕಂಪನಿಗಳು ಎಲ್ಲ ಗುಜರಾತ್ಗೆ ಶಿಫ್ಟ್ ಆಗ್ತಾ ಇದೆ. ಆದರೆ ಇಲ್ಲಿ ಯಾರಿಗೆ ನೌಕರಿ ಸಿಗ್ಬೇಕಂತ ಭಾಳ ಮುಷ್ಕಿಲ್ ಬರ್ತದೆ ಮುಂದೆ. ತಾವೆಲ್ಲ ತಿಳ್ಕೊಂಡು ಆ ಈ ಸಂವಿಧಾನಕ್ಕೆ ಯಾತನ ಉಳಿಸ್ಬೇಕಂತಂದ್ರೆ ಈ ಕಾಂಗ್ರೆಸ್ ಪಕ್ಷ ಒಂದೇ ಇದು ಸಿದ್ಧಾಂತ ಆಗಿ ಏನು ಫೈಟ್ ಮಾಡ್ತದ ಈ ಬಿ ಜೆ ಪಿ ಅಗೇನ್ಸ್ಟ್ ನಿಂತದ ಇವತ್ತು ಅಂದ ಪಾರ್ಲಿಮೆಂಟ್ ಅಸೆಂಬ್ಲಿಯಾಗ ಅಂತಂದ್ರೆ ಈ ಕಾಂಗ್ರೆಸ್ ಪಕ್ಷ ಒಂದೇ ಖರ್ಗೆ ಸಾಹೇಬರ ನಿಂತಾಗ ಆಲಂ ಪರ್ಪೂರ್ ಪಾಟೀಲ್ಗೆ ಭಾರಿ ಬಹುಮತದಿಂದ ಆರಿಸ್ಕೊಂಡ್ಬರ್ಬೇಕಂತ ಕಳಕಳಿ ನಿಂತ ಕೇಳಿಸ್ಬಿಡಿರಿ. ಜಯ ಜಯ. 4 ವರ್ಷದಿಂದ ಬಿ ಜೆ ಪಿಯಿಂದ ನಡ್ಕೊಂಡು ಬಂದಿದ್ದೀವಿ. ಎಲ್ಲ ರೀತಿಯಿಂದ ಶ್ರಮಪಟ್ಟು ಒಬ್ಬ ವ್ಯಕ್ತಿಗೆ ನಾವೇನು ಬಂದ್ರೆ ಸಹಾಯ ಮಾಡ್ಕೊಂಡು ಬಂದರೆ ನಮಗೇನು ಕೆಲಸ ಆಗಿಲ್ಲ. ಈ ದೇಶದ ಪರಿಸ್ಥಿತಿ ಉಳಿಗಾಲಿ ಹೇಳಿದ್ರು ನಮ್ಮ ಲಾಲಮ್ಮದು ದೇಶದ ಸ್ಥಿತಿ ಕಾಪಾಡಬೇಕು, ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು. ಎಐಸಿಸಿ ಅಧ್ಯಕ್ಷರು ಖರ್ಗೆ ಸಾಹೇಬರು ಆಗಿ ಇವತ್ತು ಆಲ್ ಇಂಡಿಯಾ ಲೆವೆಲ್ನಲ್ಲಿ ದೊಡ್ಡ ಕಾಂಗ್ರೆಸ್ ಪಕ್ಷನ ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಪಕ್ಷದ ಅಧ್ಯಕ್ಷರಾಗಿದೆ. ಅವ್ರಿಗೂ ಕೀರ್ತಿ ತರ್ತಕ್ಕಂಥ ರೀತಿಯಲ್ಲಿ ಏನು ಬಂದರೆ ಆಗ್ಬೇಕಂತ ಹೇಳಿ ಭಾಳ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲರೂ ಸೇರ್ಪಡೆಗೆ ಇಲ್ಲಿ ಬಂದಿದ್ದೀರಿ. ನಿಮಗೆ ನಮ್ಮ ಪಕ್ಷದ ಪರವಾಗಿ ಅನಂತ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ, ಎ ಪಿ ಸಿ ಅಧ್ಯಕ್ಷರ ಪರವಾಗಿ ಮತ್ತು ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪ್ರಿಯಾಂಕಾಜಿ ಅವರು, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಖರ್ಗೆಜಿ ಅವರು, ಜಗದೇವ್ ಗುತ್ತೇದಾರ್ ಅವರು ಎಲ್ಲರ ಪರವಾಗಿ ತಮಗೆ ಅಭಿನಂದನೆ. ಮತ್ತು ಇವತ್ತು ತಮಗೆಲ್ಲ ಗೊತ್ತಿದೆ ಈಗಿನ ಪರಿಸ್ಥಿತಿಯಲ್ಲಿ ಯಾವ ಪರಿಸ್ಥಿತಿಗೆ ರಾಜ್ಯದ ಅಭಿವೃದ್ಧಿ ಹೋಗಿದೆ. ಬರೀ ಪರ್ಸೆಂಟೇಜ್ ನಾವು ಹೇಳ್ತಾ ಇಲ್ಲಿದ್ದು. ಮತ್ತು ಇನ್ನು ನಮ್ಮ ಶಾಸಕರ ಪರಿಸ್ಥಿತಿ ಅಂತೂ ನಮ್ಗೆ ಗೊತ್ತದೆ. 3,000 ಕೋಟಿ ಆ ಪುಣ್ಯಾತ್ಮನ ಕೈಯಾಗತ್ತೆ, 3,000 ಕೋಟಿ ಖರ್ಚು ಮಾಡೋಕ್ಕಾಗಿಲ್ಲ. ಬರೀ ಖರ್ಚಾಗಿದ್ದು 27%, ಅದು 70% ಖರ್ಚಾಗಲಿಲ್ಲ ದುಡ್ಡು ಬಿಡುಗಡೆ ಆಗಲ್ಲ. ಉದಾಹರಣೆ ಕೆರೆ ನೋಡಿರಿ ನೀವು, ಅಪ್ಪನ ಕೆರೆ ಸುಮ್ಮನೆ ಚಲೋ ಇದ್ದು ನೀರು ತುಂಬಿದ್ರೆ ಎಲ್ಲ ವಾಟರ್ ರೀಚಾರ್ಜ್ ಆಗಿ ಬೋರ್ವೆಲ್ಲಲ್ಲಿ ವಾಟರ್ ಎಲ್ಲರೂ ಕುಡಿಲಿಕ್ಕೆ ನೀರು ಬರ್ತದೆ. ಈಗ ಒಣಗಿದು ನೀವು ಮಣ್ಣು ಕಾಣೋದು ನೋಡ್ರಿ. ಅದಕ್ಕೆ ಸ್ವಲ್ಪ ಏನಪ್ಪ ಅಂದ್ರೆ ಉಳಿತ ಕಾರ್ಯಕ್ರಮ ತೆಗೆದ್ರೆ 1 ಕೋಟಿ 2 ಕೋಟಿ 10 ಕೋಟಿ ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಅದಕ್ಕಿಂತ ಪರ್ಮಿಷನ್ ಇಲ್ಲ ಏನಿಲ್ಲ.
ಸ್ವಲ್ಪ ಹುಳೆತ್ತು ಕಾರ್ಯಕ್ರಮ ಮಾಡಿದ್ರೆ ಏನಪ್ಪ ಅಂದ್ರೆ ಎಲ್ಲ ಸಾಕಷ್ಟು ನೀರು ಹರಿದು ಬಂದು ನಿಂದಿರ್ತಿತ್ತು ಬಂದಿಗೆ ಬೋರ್ವೆಲ್ ರೀಚಾರ್ಜಾಗಿ ಕುಡಿಲಿಕ್ಕೆ ನೀರು ಬರ್ತಿತ್ತು ಈ ರೀತಿ ಅವೈಜ್ಞಾನಿಕವಾಗಿರ್ತಕ್ಕಂಥ ಕೆಲಸಗಳನ್ನು ಪರ್ಸೆಂಟೇಜ್ ಹೊಡಿಬೇಕು ರೊಕ್ಕ ತೊಗೋಬೇಕನ್ನ ಉದ್ದೇಶದಿಂದ ಏನಪ್ಪ ಅಂದ್ರೆ ಈ ಕೆಲಸ ಕಾರ್ಯಗಳಿಂದ ಏನೂ ಆಗಲ್ಲ ಜನ ಬೇಸರದಿದ್ದಾರೆ ಡ್ರೈನೇಜ್ಗಳಿಲ್ಲ ನೀವು ನೋಡಿ ದಪ್ಪ ನಗರದಾಗ ಏನಪ್ಪ ಅಂದ್ರೆ ಡ್ರೈನೇಜ್ ನೀರು ಒಳಗೆ ಮನೆಯಾಗ ಹೋಗಿ ಮನೆಗೆ ಬಿಟ್ಟು ಖಾಲಿ ಮಾಡ್ಕೊಡೋದು ಹುಡುಗರು ದವಾಖಾನಿಗೆ ಹೋಗ್ತು ಈ ರೀತಿ ಏನಪ್ಪ ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯ ಜನ ಪರಿಸ್ಥಿತಿ ಹೊಚ್ಚಿಗೆದ್ದಿದ್ದಾರೆ ಜನರಿಗೆ ಗೊತ್ತಾಗಿದೆ ಈ ಆಸಾಮಿಯಿಂದ ಏನೂ ಆಗೋದಿಲ್ಲ ನಾವು ಬರೀ ಅಣ್ಣ ಕಾಕನೆ ಕೇಳಬೇಕಾಗ್ತದೆ ಕೆಲಸಗಳು ಆಗೋದಿಲ್ಲ ಅಂತ ಹೇಳಿ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಅದಕ್ಕಾಗಿ ಇವತ್ತು ನಮ್ಮ ಪಕ್ಷದ ಕೂಡ ನಮ್ಮ ಸಿದ್ಧಾಂತಗಳು ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಒಳ್ಳೆ ಒಳ್ಳೆ ಯೋಜನೆಗಳು ಕೊಡ್ತಾ ಇದ್ದಾರೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರಾಜ್ಯದ ಎಲ್ಲ ನಮ್ಮ ಮಾಜಿ ಮುಖ್ಯಮಂತ್ರಿಗಳಿಗೂ ಡಿ ಕೆ ಶಿವಕುಮಾರ್ ಕರೆದು ನಾವು ಚುನಾವಣೆಯಲ್ಲಿ ಆರಿಸಿ ಬಂದರೆ ಯಾವ ರೀತಿ ಹಿಂದೆ ಅಕ್ಕಿ ಹತ್ತು ಕೊಡ್ತಕ್ಕಂಥ ಫ್ರೀ ನರೇಗಾ ಕೆಲಸ ಕೊಡ್ತಕ್ಕಂಥದ್ದು ಯೋಜನೆಗಳೇನು ಜಾರಿಗೆ ತಂದಿದ್ದರು ಎಲ್ಲ ಎಸ್ ಸಿ ಎಸ್ ಟಿ ಬ್ಯಾಕ್ವರ್ಡ್ ಹಿಂದೂ ಎಲ್ಲ ಏನಪ್ಪ ಅಂದ್ರೆ ಸಾಲ ಮನ್ನಾ ಮಾಡಿದರು ಅದೇ ರೀತಿ ಈ ಸಲನೂ ಕೂಡ ಏನಪ್ಪ ಅಂದ್ರೆ ಹಿಂದೆ ದೇವರಾಜ ಅರಸಿನ ಕಾಲಕ್ಕೂ ನೀವು ಬರ್ತಾರೆ ಟೆನೆಂಟ್ ಆಕ್ಟ್ ಮಾಡಿ ಉಳಿಯುವವನ ಭೂಮಿ ಒಡೆ ಅಂತ ಹೇಳಿ ಯಾರೂ ಮಾಡಿಲ್ಲ ದೇಶದಾಗ ಸಾವುಕಾರ ಹೊರಗಳು ತೊಗೊಂಡು ಬಡವರು ಹೆಂಚಿರ್ತಕ್ಕಂಥದ್ದು ಮತ್ತು ಎಲ್ಲ ದೇವರು ನಿಮಗೆಲ್ಲ ಲಮ್ಮಾಡಿ ರಿಸರ್ವೇಶನ್ ಕೊಟ್ಟಿದ್ದು ಕಾಂಗ್ರೆಸ್ ಇಡೀ ರಾಜ್ಯದಾಗ ಇಡೀ ದೇಶದಾಗ ಎಲ್ಲಿಲ್ಲ ಅದು ಕರ್ನಾಟಕದಲ್ಲಿ ಅಷ್ಟೇ ರಿಸರ್ವೇಶನ್ ಲಂಬಾಡ ಜನಕ್ಕೆ ಕೊಟ್ಟವ್ರು ಯಾರು ಇದು ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥದ್ದು ಇವತ್ತು ನಿಮ್ಮ ಸದಸ್ಯ ಆಯೋಗದಲ್ಲಿ ಏನಾಗಿದೆ ಇದು ಯಾರು ಮಾಡಿದ್ರು ಹೋದ ಸಲ ನೀವೆಲ್ಲ ಸಹಾಯ ಮಾಡ್ಯಾರಪ್ಪ ಅಂದ್ರೆ ಇಡೀ ಜಗತ್ತಿಗೆ ಗೊತ್ತದೆ ಬಿ ಜೆ ಪಿ ಕಡೆ ಒಲವು ಆಯ್ತಂತೆ ನೀವು ಅದು ಓಟ್ ಹಾಕಿ ಏನು ಉಣೋದು ಬಂತಂದ್ರೆ ನಿಮ್ಮ ಕಲ್ ಮೇಲೆ ನೀವೇ ಕಲ್ಲು ಹಾಕೊಡೋಣ ಈ ರೀತಿ ಇವತ್ತು ಜನ ಬೇಸತ್ತಿದ್ದಾರೆ ಈಶ್ವರಪ್ಪ ನೋಡಿರಲ್ಲ ಎಲ್ಲ ರಾಜೀನಾಮೆ ಕೊಟ್ಟು ಮನೆ ಕನೆ ಕೂತಕ್ಕಲ್ಲ ಅಲ್ಲಿ ಪರಿಸ್ಥಿತಿ ಏನಪ್ಪ ಅಂದ್ರೆ ಭಾಳಷ್ಟು ಗಂಭೀರ ಅದ ಅದಕ್ಕೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಂದೊಂದು ಮಹಿಳೆಯರಿಗೆ ಕುಟುಂಬದ ಮುಖ್ಯಸ್ಥರಿಗೆ ಒಂದು ತಿಂಗಳಿಗೆ 2,000 ರೂಪಾಯಿ